ಸಿಕ್ತಾ ಮಚ್ಚಿ ಚಿಲ್ರೆ ಬೇಕು ಸಾರಿ ಗೈಸ್, ರೈಡ್ ಅಪ್ಡೇಟ್ ಮಾಡೋದು ಮರ್ತೋಗ್ಬಿಟ್ಟೆ. ಸೊ ಈಗ ಬ್ರೇಕ್ಫಾಸ್ಟ್ ಮುಗಿಸಿ ಯಾವುದೋ ಬೆಟ್ಟ ಹೇಳಿದ್ರು, ಆ ಬೆಟ್ಟದ ಕಡೆ ಓಡ್ತಾ ಇದ್ದೀರಿ. ಇದು ಓಕೆ, ಯಾವುದೋ ಬೆಟ್ಟ ಹೇಳಿದ್ರಪ್ಪ, ಆ ಬೆಟ್ಟದ ಕಡೆ ಓಡ್ತಾ ಇದ್ದೀರಿ. ಬೆಟ್ಟ ಹತ್ತೋದೇ ಒಂದು 5 ಕಿಲೋಮೀಟರ್ಸ್ ಫುಲ್ ಎಕ್ಸ್ಟ್ರೀಮ್ ಆಫ್ ರೋಡ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹೋಪ್ಫುಲಿ ಅಷ್ಟೊಂದು ಇಲ್ದಿರ ಇದ್ದರೆ ಚೆನ್ನಾಗಿರುತ್ತೆ. ಏನು ಅಂದರೆ ಇಲ್ಲಿ 3 ಅಡ್ವೆಂಚರ್ ಓರಿಯೆಂಟೆಡ್ ಬೈಕ್ಸ್ ಇದೆ, ಇನ್ನೆರಡು ರೋಡ್ ಓರಿಯೆಂಟೆಡ್ ಬೈಕ್ಸ್ ಇದೆ. ಟೋಟಲ್ 5 ಬೈಕು, 2 ಎಕ್ಸ್ಪಲ್ಸು, ನಾನು ಹೇಳ್ದಂಗೆ ಒಂದು 390, ಇನ್ನೊಂದು ಹಂಟರ್. ಏನು ಗುರು ಈ ಥರ ಇದೆ ಮನೆಗಳ? ಏನಿದು? ಇದು ಮನೆ. ಮುಂಗಾರು ಮಳೆ ನೋಡಿ, ಕರೆಕ್ಟಾಗಿ ಸಾಂಗ್ ಕೂಡ ಪ್ಲೇ ಆಗ್ತಾ ಇದೆ ಈ ಮುಂಗಾರು ಮಳೆ. ಸೂಪರ್ ಚಿಂದಿ ಆಗಿದೆ ನಿನ್ನಿಂದಲೇ ನನಸೆಂದು ಹರಗಿದೆ. ಲಾ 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 ಮುಂಗಾರು ಇವಾಗ ನಿನ್ನಿಂದಲೇ ಅದಕ್ಕೂ ಮುಂಚೆ ಮುಂಗಾರು ಮಳೆ ಸಾಂಗ್ ಬಂದಿತ್ತು. ಈ ಥರ ಮುಂಗಾರು ಪ್ರದೇಶಕ್ಕೆ ಬಂದು ಮುಂಗಾರು ಮಳೆ ಆ ಸಾಂಗ್ ಕೇಳಿಲ್ಲ ಅಂದರೆ ಮಜಾನೇ ಇರಲ್ಲ ಗುರು, ಫೀಲೇ ಇರಲ್ಲ. ಎವರ್ಗ್ರೀನ್ ಸಾಂಗ್ ಅದು ಮುಂಗಾರು ಮಳೆ. ಕನ್ನಡ ಎನ್ನಡ ನೀ ಕನ್ನಡ ಎಂದುಡ ನಾ ಪೇಸ್ರಡ ಕನ್ನಡ. ಸೌಂಡ್ ಸ್ವಲ್ಪ ಇಟ್ಕೋಬೇಕಿತ್ತು. ಇರ್ಲಿ ಬನ್ನಿ, ಯಾರಾದರೂ ಮಾತಾಡಿದ್ರೆ ಏನೂ ಕೇಳಿಸಲ್ಲ. ಮತ್ತೆ ಲೊಕೇಶನ್ಸ್ ನೋಡಿ ಸ್ನೇಹಿತರೆ, ಸಾರಿ ವಿಡಿಯೋ ಸ್ವಲ್ಪ ಈ ಥರ ಕ್ರಾಸ್ ಆಗಿರುತ್ತೆ ಬಿಕಾಸ್ ಆಫ್ ಮೌಂಟಿಂಗ್. ರಾತ್ರಿ 12 ಗಂಟೆಲಿ ಹಾಕಿದ್ದು, ಶಾಡೋದಲ್ಲಿ ಗೊತ್ತಾಗಿಲ್ಲ, ನಾವು ಕರೆಕ್ಟಾಗಿ ಹಾಕಿದ್ದೀರಿ ಅಂದ್ಕೊಂಡೆ. ನಾನು ಸೆಂಟರ್ ಲೈನ್ ನೋಡ್ಕೊಂಡೆ ಹೊರತು ಸೈಡು ಈ ಥರ ಬ್ಯಾಲೆನ್ಸ್ ಮಾಡೋದು ಮರ್ತೋಗ್ಬಿಟ್ಟೆ ಆ ಟೈಮಲ್ಲಿ. ಯಾಕಂದರೆ ಟೈಮ್ ಇರಲಿಲ್ಲ ನಮಗೆ. ಬೆಳಗ್ಗೆ ಹೇಳಿದಂಗೆ 2 ಗಂಟೆಯಲ್ಲೇ ಬಿಡಬೇಕಿತ್ತು. 3 ಗಂಟೆಗೆ ಮೀಟಪ್ ಪಾಯಿಂಟ್ ಇದ್ದಿದ್ದು ನೆಲಮಂಗಲ. ಸೊ ಮನೆ ಹತ್ರದಿಂದ ಕರೆಕ್ಟಾಗಿ 50 ಕಿಲೋಮೀಟರ್ ಇತ್ತು. ಸೊ ಅರ್ಜೆಂಟಲ್ಲಿ ಹಾಕಿದ್ದು. ಇವಾಗ ಅದು ನಾನು ಟ್ರೈ ಮಾಡಿದೆ, ಅದು ಸರಿ ಮಾಡೋಣ ಅಂತ ಫೋಟೇಜಸ್ ಚೆಕ್ ಮಾಡಿ. ಬಟ್ ಫುಲ್ಲು ಗಟ್ಟಿಯಾಗಿ ಕಚ್ಕೊಂಡ್ಬಿಟ್ಟಿದೆ, ಅದು ಬಿಡ್ದೇ ಇಲ್ಲ. ವಾವ್ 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 ವಾವ್. ಇಲ್ಲೇನೋ ಇದೆ, ಕೆರೆ ಥರ ಏನೋ ಇದೆ ಇಲ್ಲಿ. ಓಹೋ ಸ್ಲಿಪ್ಪರಿ. ವಾಟ್ ಎ ಬ್ಯೂಟಿ ಆಫ್ ಮಡಿಕೇರಿ. ಆ್ಯಕ್ಚುಲಿ ಸ್ನೇಹಿತರೆ, ನಾವು ಮಡಿಕೇರಿದಲ್ಲಿದ್ದೀರಿ. ಸೊ ಬ್ರೇಕ್ಫಾಸ್ಟ್ ಆಯಿತು, ಇಡ್ಲಿ ಮತ್ತು ದೋಸೆ. ಎಲ್ಲರೂ ಅದೇ ತೊಗೊಂಡ್ರು, ಇಡ್ಲಿ ದೋಸೆ ಪಲಾವು, ಬೇರೆ ಆಪ್ಷನ್ ಇರಲಿಲ್ಲ. ಐ ಮೀನ್ ಎಲ್ಲರೂ ವೆಜ್ಜೇ ತೊಗೊಂಡ್ವಿ, ನಾನ್ ವೆಜ್ ಯಾರ್ದು ಪ್ರಿಯಾರಿಟಿ ಇರಲಿಲ್ಲ. ಅಯ್ಯೋ, ಈಗ ಸ್ನೇಹಿತರೆ ನಾನು ಹಾಕ್ಕೊಂಡಿರೋದು ಇದೊಂದೇ ಪ್ಯಾಂಟ್ ತೊಗೊಂಬಂದಿದ್ದೀನಿ. ಶರ್ಟ್ಸ್ ಮಾತ್ರ 2-3 ಇದೆ. ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಈಗ ಇನ್ನರ್ ವೇರ್ಸ್ ಏನೋ ಬನೀನ್ ಮತ್ತು ಇನ್ನರ್ ವೇರ್ಸ್ ಏನೋ 2 ತೊಗೊಂಡ್ಬಿಟ್ಟಿದ್ದೀನಿ ಎಕ್ಸ್ಟ್ರಾ. ಟ್ರೆಕ್ಕಿಂಗು ಅದು ಇದು ಇರುತ್ತೆ ಅಂತ. ಸೊ ವಾಟ್ ಟು ಡೂ ಫಾರ್ ದ್ಯಾಟ್? ಎಲ್ಲಾದರೂ ಬಟ್ಟೆ ಅಂಗಡಿ ಇದ್ದರೆ ಓಕೆ. ಮೇ ಬಿ ನೆಕ್ಸ್ಟ್ ಮುಂದೆ ಇದಿದೆ ಸೋಮಾರ್ಪೇಟೆ ಸಂತೆ, ಅಲ್ಲಿ ಶಾರ್ಟ್ಸ್ ತೊಗೊತೀನಿ ರೀ. ವಾವ್, ಮೇಲೆ ನೋಡಿದ್ರು ಬೆಟ್ಟ ಹೆಂಗೆ ಬಾಚಿ ದಬ್ಕೊಂಡಿದೆ ಮೋಡಗಳು ಬೆಟ್ಟನ. ಮಡಿಕೇರಿಗೆ ಅದು ನಾನು
ಬಂದಿಲ್ಲ ಸ್ನೇಹಿತರೆ ಕರೆಕ್ಟು. ಬಟ್ ಬೈಕಲ್ಲಿ ಬಂದಿರೋದು, ಅದು ಮಾನ್ಸೂನಲ್ಲಿ, ಇಸ್ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಮಾತ್ರ. ನೋಡಿ, ಅದು ಮರ ಅನ್ಕೊಂಬಿಡಿ, ಆ್ಯಕ್ಚುಲಿ ಬೆಟ್ಟ ಅದು. ಇದು ಮರಗಳು ಅಡ್ಡ ಬಂದೀಗ. ಸೊ ನಮ್ಮ ಹಾಲ್ 4 ಬೈಕರ್ಸು ಮಿರರ್ ವ್ಯೂ ಅಲ್ಲಿ ಹೋಗ್ತಾ ಇದ್ದೀರಿ. ಅಂದರೆ ನನಗೆ ಅವರು ಹೈ ಕಾಂಟ್ಯಾಕ್ಟಲ್ಲಿದ್ದಾರೆ, ಅವ್ರಿಗೆ ನಾನು ಮಿರರ್ ಇದರಲ್ಲಿದ್ದೀನಿ, ಮಿರರ್ ವ್ಯೂ ಅಲ್ಲಿ. ಇದು ಮಿರರ್ಸ್ ನೋಡಿ, ನ್ಯೂಸ್ ಪೇಪರಲ್ಲಿ ಜಸ್ಟ್ ಒಂದ್ಸರಿ ವೈಪ್ ಮಾಡಿದ್ದಷ್ಟೇ, ವಾಟರ್ ಡ್ರಾಪ್ಸ್ ಕೂಡ ಅದ್ರ ಮೇಲೆ ನಿಲ್ತಾ ಇಲ್ಲ. ಯಾವಾಗಾದ್ರೂ ಒಂದ್ಸರಿ ಟ್ರೈ ಮಾಡಿ, ನ್ಯೂಸ್ ಪೇಪರಲ್ಲಿ ಒರೆಸಿ. ಬೈಕ್ಸ್ಗೆ, ಕಾರ್ಸ್ಗೆ ವರ್ಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಎಲ್ಲಂದರೆ ಒಳಗಡೆ ಅದು ಫಾಗ್ ಕ್ರಿಯೇಟ್ ಆಗುತ್ತಲ್ವಾ, ಐ ಆಮ್ ನಾಟ್ ಶೋರ್ ಫಾರ್ ಕಾರ್ಸ್. ವಾವ್, ಕಕಾವ ತಿನ್ನಬೇಕು ಅಂತ ಆಸೆ ಆಗ್ತಿದೆ ಸ್ನೇಹಿತರೆ. ಕಕಾವ ಅಂದರೆ ಏನು ಹೇಳಿ, ಚಾಕ್ಲೇಟ್ ಫ್ರೂಟ್, ಅದು ಲೈವಾಗಿ ತಿನ್ನಬೇಕು. ಸಿಕ್ಕಿದ್ರೆ ದೇವರನ್ನೇ ಬಿಡಲ್ಲ, ಕಂಟೆಂಟ್ಗೋಸ್ಕರ ಆದರೂ ಮಾಡ್ತೀನಿ. ಪಾಪ ನಮ್ಮ ಮಚಾಗನು ರೈನ್ ಲೈನರು ಮರ್ತೋಗ್ಬಿಟ್ಟು ಎತ್ಕೊಂಬರೋದು ರೈನ್ ಲೈನರ್ ಎತ್ಕೊಂಬರೋದು ಮರ್ತೋಗ್ಬಿಟ್ಟು ಫುಲ್ಲು ಒದ್ದೆ ಆಗ್ಬಿಟ್ಟು ಹೋಗ್ತಾ ಇದ್ದಾನೆ. ಅಲ್ಲಿ ಟ್ರ್ಯಾಕ್ ಪ್ಯಾಂಟ್ ಆದರೂ ಎತ್ಕೊಂಬರ್ಬೇಕಿತ್ತು ನಾನು, ಅದನ್ನು ಮರ್ತೋಗ್ಬಿಟ್ಟೆ ಹೋಗಿ. ಅಲ್ಲೆಲ್ಲ ತೊಗೊಳ್ಳೋಣ ಬನ್ನಿ, ಶಾರ್ಟ್ಸ್ ಇಲ್ಲ ಅಂದರೆ ಟ್ರ್ಯಾಕ್ ಪ್ಯಾಂಟ್. ಐ ಥಿಂಕ್ ನೆಕ್ಸ್ಟ್ ಮನೆಗೆ ಹೋಗೋವ್ರಿಗೆ ಇದೇ ಥರ ಇರುತ್ತೇನಪ್ಪ ವೆದರು. ಚೆನ್ನಾಗಿದೆ ಆದರೆ, ಲವ್ ಇಟ್. ವಾವ್, ಗಾಡಿನೂ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕಪ್ಪ. ಸೈಡಿಗೆ ಬಂದ್ಬಿಡ್ತಾ ಇದ್ದೀನಿ, ಬೇರೆ ಮರಗಳು ನೋಡ್ಕೊಂಡು. ಅಯ್ಯೋ, ಆದರೂ ಸ್ವಲ್ಪ ಈ ಗೋಪುರ ಆ್ಯಂಗಲ್ದು ಏನೋ ಕರೆಕ್ಟಾಗೆಲ್ಲ ಸೆಟ್ ಮಾಡಿದೆ ನಾನು. ಆಮೇಲೆ ತೋರಿಸ್ತೀನಿ, ಇದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಎಲ್ಲಿಂದ ತೊಗೊಂಡೆ, ಯಾವ ಪ್ರಾಡಕ್ಟು. ಸೊ ನಿಮಗೆ ಯಾವ ಥರ, ನಿಮ್ಮ ಯಾವ್ಯಾವ ಹೆಲ್ಮೆಟ್ಗೆ, ಎಲ್ಲ ಹೆಲ್ಮೆಟ್ಗೂ ಆಗುತ್ತೆ ಆ ಥರದ್ದು ಇದು. ನಾನು ಅದು ಇನ್ನೊಂದು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ, ಮನೇಲಿ ಇರಬೇಕಾದ್ರೆ ಮಾಡ್ತೀನಿ. ಬಟ್ ರೈಡ್ ಎಂಜಾಯ್ ಮಾಡ್ಬೇಕೀಗ. ಹಾಲೋಕೆ ಸಾಂಗ್ಸ್ ಓಡ್ತಾ ಇದೆ. ಡೋಂಟ್ ವರಿ ಸಾಂಗು. ಎಲೆ ಇದು ಅಲ್ಲ, ಸಾರಿ, ಮೆಣಸು ಎಲೆ ಅಲ್ಲ, ಮೆಣಸು. ವಿಳೆದೆಲೆ ಅನ್ಕೊಂಡೆ ನಾನು. ಇನ್ನೊಂದು ನೋಡಿ, ವಿಳೆದೆಲೆ ಎಲ್ಲರಿಗೂ ಹಾಕಿ ಬರಲ್ಲ, ಗಿಡ. ಎಲ್ಲ ಮೆಣಸಿದು ನೋಡಿದ ತಕ್ಷಣ ವಿಳೆದೆಲೆ ಥರನೇ ಇರುತ್ತೆ, ಬಟ್ ಮೆಣಸು. ಓಕೆ ಒಕ ಪ್ರಾಣ ಓಕೆ ಒಕ ಆವಾಗ ಹಿಂಗೋದ್ರ ನಾವು. ನೋಡಿ ಇಲ್ಲೇನೋ ಕೆರೆ ಥರ ಇದೆ, ಸಕ್ಕದಾಗಿದೆ. ವಾವ್, ಗ್ರಿಲ್ಲೆಲ್ಲ ಹಾಕಿ ನೀಟಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋ ಹಾಕಿದ್ರೆ ಚೆನ್ನಾಗಿರುತ್ತೆ ಬೈಕ್ಸ್ದು. ಏನೋ ಪುಣ್ಯಕ್ಷೇತ್ರ ಅಂತೆ, ತಾಯಿ ಹೆಸರು ಹೌದುವಾ, ಹೊನ್ನಮ್ಮ ತಾಯಿ ಪುಣ್ಯಕ್ಷೇತ್ರ. ಐ ಥಿಂಕ್ ಸ್ವಿಮ್ ಮಾಡೋದಕ್ಕೆ ಬಿಡಲ್ಲ ಅನ್ಸುತ್ತೆ. ಏನು ಬಿಡ್ತಾ ಇಲ್ವಾ? ಮೋನೀಶ್ ಬಿಸ್ವೆಲ್ಲೈ ಕೇವ್ಸ್ ಹೋಮ್ ಸ್ಟೇ. ಬೇವಿ ಬೆಟ್ಟ. ಸ್ಲಿಪ್ ಕೇವ್, ಸನ್ಸೆಟ್ ಪಾಯಿಂಟ್. ಸೊ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ, ಅಲ್ಲಿ ಕೇಳ್ತಿದ್ದಾರೆ ಇಲ್ಲಿ ಕೇಳ್ತಿದ್ದಾರೆ, ಬಟ್ ಅವ್ರು ಹೋಗ್ಬಿಟ್ರು ಅವರು.
ಬನ್ನಿ ನಾವು ಹೋಗೋಣ, ಕಂಟೆಂಟ್ ಆದರೂ ಆಗುತ್ತೆ. ಕಂಟೆಂಟ್ ಕಾಮರಾಜ್ ಆಗಿಬಿಟ್ಟಿದ್ದೀನಿ ನೋಡುವೆ. ಓ ಮೈ ಗಾಡ್, ಸ್ಲಿಪ್ರಿ ಕೇವ್ ಅಂತಿತ್ತು, ಬಟ್ ಇಲ್ಲಿ ಸ್ಲಿಪ್ರಿ ರೋಡ್ ಇದೆ. ಬಟ್ ಸಿಮೆಂಟ್ ಹಾಕಿದ್ದಾರೆ, ಅದ್ರ ಮೇಲೆ ಮಣ್ಣು ಸ್ಲಶ್ ಇದೆ. ರೋಡೆಲ್ಲ ಬಚ್ಚಲ ಮನೆ. ಓಹೋ ಹೋ, ಪಾಚಿ ಥರ ಕಟ್ಕೊಂಡ್ಬಿಟ್ಟಿದೆ ಸ್ನೇಹಿತರೆ, ಹುಷಾರಾಗಿರ್ಬೇಕು ಇಲ್ಲೆಲ್ಲ ಬಂದರೆ. ಹಾರ್ಡ್ ಬ್ರೇಕು, ಮೇಯ್ನು ಫ್ರಂಟ್ ಬ್ರೇಕು ಮರ್ತು ಬಿಡಬೇಕು ಬ್ರೇಕ್ ಇದೆ ಅನ್ನೋ ಥರ. ಹಾಂ ಓಕೆ, ಇಲ್ಲೊಂದು ಇದಿದೆ ಮೆಟ್ಲು. ನೋಡಿ ಸ್ಪೇಸ್ ಇಲ್ಲೇ ಇರೋದಿಷ್ಟೇ. ಸೊ ಬೈಕ್ಸ್ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಹೈಟ್ ಇದೆಯೋ ಗೊತ್ತಿಲ್ಲ. ಇಲ್ಲಿ ಹಾಕ್ಬೋದು, ಇದು 390 ಅಡ್ವೆಂಚರು. ಜಡಿ. ಸೊ ಬೈಕ್ಸ್ ಎಲ್ಲ ಅಲ್ಲಿ ಪಾರ್ಕ್ ಮಾಡಿದ್ದೀರಿ. ಸ್ವಲ್ಪ ಮೇಲೆ ಬಂದೆ, ಇವಾಗ ಮೇಲೆ ಹೋಗ್ತಾಯಿದ್ರಿ ಬೆಟ್ಟದ ಮೇಲೆ. ಸೊ ಸ್ಟೆಪ್ಸ್ ಎಲ್ಲ ಇದೆ, ಆದರೂ ಕಸ ಎಳಿತಾಯಿದ್ರಿ ಗುರು. ಇನ್ನು ಸ್ವಲ್ಪ ಆಗಿದ್ರೆ ರಟ್ಟೆ ಬೀಳ್ತಾಯಿತ್ತು. ಸೊ ಜಸ್ಟು ಎಸ್ಕೇಪ್ ಆಗಿದ್ದೀರಿ. ಹಾಂ, ಯಾರೋ ಇದ್ದಾರೆ, ಕಟಾವು ಮಾಡ್ತಿದ್ದಾರೆ ಕಾಫಿದು. ಈ ಸೈಡಲ್ಲಿರೋ ಗಿಡಗಳನ್ನೆಲ್ಲ ಲೇಬರ್ಸ್ ಅಂತದೆ ಕಾಣಿಸ್ತಾ ಇದ್ದಾರಲ್ಲ. ಹಾಂ ನೋಡಿ ಸ್ನೇಹಿತರೆ, ಇದು ಸ್ಲಿಪ್ರಿ ಗವಿ ಕೇವ್ ಅಂತ, ಗವಿ ಬೆಟ್ಟ ಇದು. ಕಾಣಿಸ್ತಾ ಇದೆಯಾ, ಜಾರುವ ಗವಿ ಬೆಟ್ಟ ಅಂತ. ಈವನ್ ನೀವು ಸ್ಟೇರ್ಸ್ ಕೂಡ ನೋಡಿದ್ರು ಎಲ್ಲ ಪಾಚಿ ಕಟ್ಟಿದೆ. ನಾನೇ ತುಳಿದು ಬಿಡ್ತಾ ಇದ್ದೆ. ಕೇವ್ ಇದು, ನ್ಯಾಚುರಲ್ ಕೇವ್ ಇದು. ಯಾರು ಆದಿಮಾನವನ ಆದಿಯೋಗಿನ ಹುಡುಗರು ಎಲ್ಲಾದ್ರೂ ಈ ಪೋಸ್ ಮಾತ್ರ ಬಿಡಲ್ಲ ಅವರು, ಎಲ್ಲೇ ಹೋಗ್ಲಿ ಫುಲ್ ಜಾಲಿ ಆಗಿದ್ದಾರೆ ಎಲ್ಲರೂ. ಇನ್ನೂ ಮೇಲೆ ಇದೆ ಸ್ನೇಹಿತರೆ, ನಾವೆಲ್ಲ ಇಲ್ಲೇ ಲಾಸ್ಟ್ ಅನ್ಕೊಂಡ್ರಿ. ನೋಡೋದು ಎಷ್ಟು ಸ್ಲಿಪ್ರಿ ಆಗಿದೆ ಅಂತ. ಒಂದು ಸಣ್ಣ ಫೋಟೋ. ಈ ನನ್ನ ಬ್ಯಾಕ್ ಸೈಡ್ ನೋಡೇ ಇಲ್ಲ, ನೋಡಿ ಸಕ್ಕದಾಗಿದೆ. ವಾವ್, ಇದೇ ಸ್ಲಿಪ್ರಿ, ಇಲ್ಲೇ ಸ್ಲಿಪ್ ಆಗೋದು. ಸೊ ತುಂಬ ಹುಷಾರಾಗಿರೋದು. ನಾನು ಸುಮ್ಮನೆ ಹೋದೆ, ನಿಜವಾಗ್ಲೂ ಜಾಡ್ತಾ ಇದ್ದದು ಸ್ಲಿಪ್ರಿ. ಸುಮ್ಮನೆ ಇಟ್ಟಿಲ್ಲ ಸ್ನೇಹಿತರೆ, ಇದು ಸ್ಲಿಪ್ರಿ ಕೇವ್ ಅಂತ. ನಿಜವಾಗ್ಲೂ ಸ್ಲಿಪ್ ಆಗುತ್ತೆ ಅಲ್ಲಿ. ನೋಡಿ ನೋಡಿ, ನಮ್ದು ಬಟನ್ ಜಾಸ್ತಿ ಇದೆ. ಮೇಲೆ ಇನ್ನೂ ಕೇವ್ಸ್ ಇರಬೇಕು ಅನ್ಸುತ್ತೆ ಬ್ರೋ. ಇನ್ನೂ ಮೇಲೆ ಕೇವ್ಸ್ ಇರ್ಬೋದು ಅಂತೀರಾ? ಅದೊಂದೇನೆ ಕೇವು? ವ್ಯೂ ಪಾಯಿಂಟಾ? ಸನ್ಸೆಟ್ ಪಾಯಿಂಟ್ ಅಲ್ವಾ ಇದು? ಏಯ್ ಕೆರೆ ನೋಡಿ, ಏನು ಸಕ್ಕದಾಗಿ ಅನ್ಸುತ್ತೆ ಇದು ನೋಡಿ. ಗಾಸ ಇಳಿತಾ ಇದೆ ಬ್ರೋ, ಪಕ್ಕ ಇಲ್ಲಿ ಸ್ಲಿಪ್ ಆಗುತ್ತೆ ಬ್ರೋ. ಫುಲ್ ಶಿವಾರ್ಪಣಂ ಲಾಸ್ಟಲ್ಲಿ ಸವಿ ಸವಿ ಆಗಿದೆ ಬಂಡೆ ಹೋಗ್ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಬಂಡೆ ಸವಿ ಸವಿ ಆಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಕಲ್ಲು ಕಲ್ಲೇ ಕಲ್ಲೇ. ನೋಡಿ ಕಾಣಿಸ್ತಾ, ಫೈರ್ ಡಿಪಾರ್ಟ್ಮೆಂಟ್ ವೆಹಿಕಲ್ ಅದು. ಬೋಟ್ ಕೂಡ ಇದೆ ಮುಚ್ಚೆ, ಅದ್ರ ಮೇಲೆ ಬೋಟು ಇದೆ. ಅದ್ರ ಮೇಲೆ ಯಾರಾದ್ರೂ ನೀರಿಗೆ ಏನಾದ್ರು ಬಿದ್ದರೆ ಏನ್ ಕತೆ? ಓ ಮೈ ಗಾಡ್, ಸಾಕಾಗಿದೆ ನೋಡಿ.
ಅಲ್ಲಿ ಮೋಡ ನೋಡಿ ಹೆಂಗ್ ತಪ್ಕೊಂಡಿದೆ. ಏ ಮುಚ್ಚಿ ವಾಟರ್ ಫಾಲ್ಸ್ ಐತೋ ಅಲ್ಲಿ. ಹಾ ಅಲ್ಲಿ ಬಾಯ್ಲಿ ನೋಡಲ್ಲಿ ಮೇಲೆ ಕಾಣಿಸ್ತಾ ನೋಡಿ ಸ್ನೇಹಿತರೆ, ಅಲ್ಲಿ ವಾಟರ್ ಫಾಲ್ಸ್ ಇದೆ ನೋಡಿ. ಜೂಡ್ ಸಿಡಿತಾ ಇದೆ ಒಟ್ಟಿನಲ್ಲಿ. ಬಂಡೆ ನೋಡಿ ಹಿಂದ್ಗಡೆ. ಬ್ರೋ ಇನ್ಯಾರೂ ಇಲ್ಲ, ನಾವೇ ಲಾಸ್ಟು. ಅಲ್ಲಿ ಬೈಕಲ್ಲೂ ಲಾಸ್ಟು, ಇಲ್ಲಿ ಬೆಟ್ಟ ಹತ್ತೋಕ್ಕೂ ಲಾಸ್ಟು. ಅಬ್ಬಾ ಫೈನಲಿ ಕಷ್ಟಪಟ್ಟು ಮೇಲೆ ಬಂದಿದ್ದಕ್ಕೆ ಹಬ್ಬ ಏನಾದರೂ ಇದೆಯಾ ವ್ಯೂ? ಹೆಂಗೆ ಹೇಳಬೇಕು, ಯಾವ ಥರ ವರ್ಣನೆ ಮಾಡಬೇಕು? ಎಬ್ಡಿ ಹೆಂಗೆ ಹೇಳಬೇಕು, ಬಾಯಲ್ಲಿ ಹೇಳು ಅಂತೀರಾ? ಇರಿ ತೋರಿಸ್ತೀನಿ. ಎಸ್ ಸಿಕ್ಕಿಂಗ್ ಟು ದ ಹೆಡ್ ಆಫ್ ದಿ ಸ್ಟೋನ್. ಫ್ಲಾಗ್ ಇದೆ ಇಲ್ಲಿ, ತೋರಿಸ್ತೀನಿ ನೋಡಿ. ಆರ್ ಯು ರೆಡಿ ಫಾರ್ ವ್ಯೂ? ಲ್ಯಾಂಪ್ ಸ್ಟೋನ್ ಇದ್ದಾಗಿದೆ ಇದೆಲ್ಲ ಸ್ನೇಹಿತರೆ. ಎಸ್ ನೋಡಿ, ವಾವ್, look at the view man, look at the view. ಸಪಕ್ ರೈಸ್. ಸೊ ಈ ಟೀಮಲ್ಲಿ ವ್ಲಾಗರ್ ನಾನೇ ಬಂದಿದ್ದೀನಿ, ಇನ್ನೊಬ್ಬರು ರೀಲ್ಸ್ ಕ್ರಿಯೇಟರ್ ಇದ್ದಾರೆ. ಸೊ ಅದಕ್ಕೆ ಸಪಕ್ ರೈಸ್ ಅಂತ ಇಮಿಟೇಟ್ ಮಾಡ್ತಾ ಇದ್ದಾರೆ. ಇಟ್ಸ್ ಕೂಲ್. ಆ ಥರ ಇರಬೇಕು ಚಿದಾಲ್ಪತ್ತಲ್ಲ, ಅವಾಗೇ ವಿಡಿಯೋ ವ್ಲಾಗ್ ಅನ್ನೋದು ಚೆನ್ನಾಗಿ ಬರೋದು. ನೋಡಿ ವ್ಯೂ ನೋಡಿ, ಏನಾದರೂ ಇದೆಯಾ? ವಾವ್ ಸೂಪರ್ ಗುರು. ಅಲ್ಲಿ ನೋಡಿ ಯಾರೋ, ಅದು ಆ ಕಲೆ ಯಾರಿಗೆ ಬರುತ್ತೆ ಹೇಳಿ? ಒಬ್ಬ ರೈತನಿಗೆ ಮಾತ್ರ ಸಾಧ್ಯ. ನೋಡಿ ಇನ್ನೊಂದು ಆ್ಯಂಗಲಲ್ಲಿ ತೋರಿಸ್ತೀನಿ. ಬನ್ನಿ ಅಲ್ಲಿ ಹೋಗೊಂದು ಫೋಟೋ ಹಿಡ್ಕೊಂಬಿಡ ಟಕ್ ಅಂತ. ಆಗಿದೆ ಮಾಡಿ ನೀವು. ಸೀರಿಯಸ್ ಡಿಸ್ಕಷನ್ ರೀಲ್ಸ್ಗೋಸ್ಕರ ಎಲ್ಲರೂ ರೆಡಿ ಇದ್ದಾರೆ. ಬನ್ನಿ ಬ್ರೋ, ನಾನು ಮಾಡ್ತೀನಿ. ಏ ಮಚ್ಚ ಬಾರ. ಮತ್ತೆ ಇನ್ನು ಬ್ರೋ ಬನ್ನಿ ಬ್ರೋ, ನೀವು ಬನ್ನಿ ಬ್ರೋ, ಇಲ್ಲಿ ಬನ್ನಿ ಬ್ರೋ. ಯಾರು ಜಿಂಗಿ ಚೆಕ್ ಅಲ್ಲ, ಫುಲ್ ಸೀರಿಯಸ್ ಡಿಸ್ಕಷನ್ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಬ್ರೋ. ಫುಲ್ಲು ಮಳೆ ಬಂದ್ಬಿಡ್ತು ಸ್ನೇಹಿತರೆ ಇವಾಗ. ಸೊ ಮಳೆಯಲ್ಲೇ ಜಿಂಗಿ ಚೆಕ ಮಾಡ್ತಾ ಇದ್ದೀರಿ. ರಿಹರ್ಸಲ್ ನಡೀತಾ ಇದೆ ಜಿಂಗಿ ಚಕ ಮಳೆಯಲ್ಲಿ. ಸೊ ನಮ್ಮ ಡೈರೆಕ್ಟರ್ ಇಲ್ಲಿ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅವ್ನು ಬೀಳ್ತಾನೆ ಅಂತ ಅವಾಗೇ ನಿಮ್ಗೆ ಹೇಳದ್ನಲ್ಲ, ನಿಜವಾಗ್ಲೂ ಬಿದ್ದವನು ಪಾಪ. ಫಸ್ಟ್ ಬೋಣಿ ಇವ್ರು ಮಾಡಿದ್ದಾರೆ ಇಲ್ಲಿ ಕೆಳಗಡೆ, ಸೆಕೆಂಡ್ ಬೋಣಿ ಅವ್ರು ಮಾಡಿದ್ದಾರೆ. ಸಿಕ್ತಾ ಮಚ್ಚಿ ಚಿಲ್ರೆ? ತೊಲಗೋ ಬಾಬೆ. ಅಯ್ಯೋ ಹೆಂಗಿತ್ತು ಬ್ರೋ ನಿಮ್ಮ ಮನಸ್ಸಿಗೆ ಬಿದ್ದು ಎಡೆ ಹಾಕೊಂಡು ಚಿಲ್ರೆ ಕಾಸು ಹಾಕೊಂಡ್ರಲ್ಲ? It was a new experience for me. Those things cannot be discussed in the public. Okay, kindly. ನೋಡಿ ಕಾಫಿ ಗಿಡ ಎಕ್ಸ್ಟ್ರಾ ಬೆಳ್ತಿರುತ್ತಲ್ಲ ಆ ಬಳ್ಳಿ ಸೈಡಲ್ಲಿ, ಸೊ ಅದನ್ನೆಲ್ಲ ಕಟ್ ಮಾಡಿ ಟೀನೋ ಕಾಫಿನೋ ಕುಡಿತಾ ಇದ್ದಾರೆ, ರೆಸ್ಟ್ ತೊಗೊತಾರೆ ಇವರು. ಹೆವಿ ರಿಸ್ಕ್ ಇರುತ್ತೆ ಇಲ್ಲಿ, ಅಸ್ತ್ರ ಅದು ಹಾವುಗಳೆಲ್ಲ ಇರುತ್ತೆ, ಹುಳ ಎಲ್ಲ ರಿಸ್ಕ್ ಅಲ್ಲಿ ಕೆಲಸ ಮಾಡ್ತಾರೆ.